ಯಾಕಪ್ಪ ಸುಹಾಸ್ ಎಣ್ಣೆ ಹಾಕದ್ ಬಿಟ್ಟಿದೀಯಂತೆ, ಏನ್ ಸಮಾಚಾರ? ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ ಸರ್. ಯಾರು ಬಂದಿರಲಿಲ್ಲ ಸರ್. ಓಣಂಗೆ ಒಟ್ಟಿ ಕುಡಿದು ಮೇಲ್ಗಡೆ ಬಿದ್ದಿ ಮೋರಿ ಬಿದ್ದಿದ್ದೆ, ಅವತ್ತು ಯಾರು ಬಂದಿರಲಿಲ್ಲ ಸರ್. ಯಾರು ಬಂದಿಲ್ಲ. ಭವಾನಿ ವೈನ್ಸಲ್ಲಿ ಬ್ರಾಂದಿ ಹೊಡೆದು ರೋಡಲ್ಲಿ ರೋಲ್ ಹೊಡ್ಕೊಂಡು ಹೋಗಿ ಮಲಗಿದ್ದೆ, ಅವತ್ತು ಯಾರು ಬಂದಿರಲಿಲ್ಲ ಸರ್. ಯಾರು ಬಂದಿರ್ಲಿಲ್ಲ. ರಾಮಗೊಂಡಳ್ಳಿಲಿ ರಾವ್ ಹೊಡೆದು ಭದ್ರಪ್ಪಲ್ಲೆ ಹೋಟೆಲ್ ಬೀರ್ ಕುಡ್ದು ಮಾರತಳ್ಳಿಲಿ ಮಿಕ್ಸ್ ಕುಡ್ದು ಪೀಣ್ಯದಲ್ಲೋ ಪ್ಯೂಕ್ ಹಾಕಿದ್ದೆ. ಮಚ್ಚ ತಗೊಳ್ಳೋ, ಬಾಯಿ ತೊಳ್ಕೊಳ್ಳೋ ಅಂತ 10 ರೂಪಾಯಿ ಬಾಟ್ಲು ಕೊಟ್ಟಿಲ್ಲ ಸರ್. ಇದು ಯಾರು ಬಂದಿಲ್ಲ ಸರ್. ಯಾರು ಬಂದಿಲ್ಲ. ಹಾಳಾಗೋಗ್ಲಿ ಅಂತ ಪಿಂಗಾರದಲ್ಲಿ ಎಣ್ಣೆ ಹಾಕೋಣ ಅಂತ ಕೂತಿದ್ವಿ. ಕಾಸು ನನ್ನ ಜೇಬಲ್ಲಿ ನಂಗೆ ತಿಕ್ಲಿಡಿಯುತ್ತೆ ಅಂತ ನನ್ನ ಕಾಸನ್ನ ನನ್ನ ಫ್ರೆಂಡ್ಸ್ ಕೊಟ್ಟಿದ್ದೆ. ಆ ನನ್ನ ಮಕ್ಕಳು ಕುಡಿಯೋ ಗಂಟ ಕೂತು ನನ್ನ ಕಾಸನ್ನ ಬೇಡ್ಕೊಂಡು ಶಾಂತಮ್ಮನ್ ಸ್ಪಾಗೋಗವ್ರಿ. ಮಸಾಜ್ ಅಂತೆ ಸರ್, ಮಸಾಜು ನನ್ ಕಾಸು ಬೇಕಿತ್ತ? ಕರೆದಿದ್ದು ನಾನು ಬರ್ತಾ ಇರ್ಲಿಲ್ವಾ ಸರ್? ನಾನು ಬರ್ತಾ ಇರ್ಲಿಲ್ವಾ? ಅವತ್ತು ಕಿಡ್ನಿ ಅಡೈಟ್ ಬಿಲ್ ಕಟ್ಟಿದ್ದೀನಿ. ಕಿಡ್ನಿ ಅಡೈಟ್ ಇವತ್ತು ಸಿಂಗಲ್ ಕಿಡ್ನಿ ಓಡಾಡ್ತಿದ್ದೀನಿ ಸರ್. ಕುರಿದು ಹಸುದು ಹಾಕಿ ಮ್ಯಾನೇಜ್ ಮಾಡ್ತೀನಿ ಅಂದ್ರು. ನಾನೇ ಬೇಡ, ಸಿಂಗಲ್ ಕಿಡ್ನಿ ಓಡಾಡ್ತೀನಿ ಬಿಡಿ ಅಂತಂದೆ. ಯಾರು ಬಂದಿರ್ಲಿಲ್ಲ ಸರ್. ಯಾರು ಬಂದಿರ್ಲಿಲ್ಲ. ಮಗ ಕುಡ್ದು ಹಾಳಾಯ್ತವನೆ ಅಂತ ನಮ್ಮಪ್ಪ ನಮ್ಮಮ್ಮ ನೊಂದು ಬೆಂದು RTC ಫ್ಯಾಕ್ಟರಿ ಹತ್ತಿರ RNS ರಿಯಾಬ್ಗೆ ಸೇರಿಸಿದ್ರು. RNS ರಿಯಾಬ್ಗೆ ಅಲ್ಲಿ ಸೋಮಣ್ಣನ್ ಫ್ರೆಂಡ್ ರಾಮಣ್ಣನ್ ಜೊತೆ ಮಾಡ್ಕೊಂಡು ಬೀಡಿ ಹೊಡಿಯದ್ ಕಲ್ತೆ. 3.5 ತಿಂಗಳು ಸರ್ ನಾನು ಬದುಕಿದಿನ ಸತ್ತಿನ ಅಂತ ಒಂದೇ ಒಂದಿನ ಬಂದ್ ನೋಡ್ಕೊಂಡು ಹೋಗಕ್ ಬಂದಿರ್ಲಿಲ್ಲ. ಅದ ಜೈಲ್ಗೆ ಹಾಕ್ಬಿಟ್ರನ್ನ ಪರವಾಗಿಲ್ಲ, ಆರಾಮಾಗಿ ಬಿಗ್ ಬಾಸ್ ನೋಡ್ಕೊಂಡು ಮಲ್ಕೊಂಡು ತೆರಾಡ್ಕೊಂಡು ಇರ್ತಿದ್ದೆ ಸರ್. ರಸ ತುಂಬಿರೋ ಗುಲಾಬ್ ಜಾಮೂನ್ ಇದ್ದಿದ್ದೆ ಸರ್. ಒಳಗಡೆ ಹೋಗ್ಬೇಕಾದ್ರೆ ಆಚೆ ಬರೋಸಲ್ಲಿ ಉಜ್ಜಿ ಸುಗಂಧನೆ ಹೊರಟೋಗಿರೋ ಸಾಬೂನ್ ಆಗೋಗಿದ್ದೆ. ಆಚೆಗೆ ಬಂದ್ಮೇಲೆ ಬಿಟ್ರ ಬಿಡಲ್ಲ ಇವರು. ಗಣೇಶ್ ಬೀಡಿನ ಗವಿಲಿ, ಪ್ರಕಾಶ್ ಬೀಡಿನ ಪಾರ್ಕ್ ಅಲ್ಲಿ, ಭಾಷಾ ಬೀಡಿನ ಬಾರಿನ ಕಡೆ ಇರೋ ಗ್ರೌಂಡ್ ಅಲ್ಲಿ ಸೇರ್ತಿದ್ದೆ. ಅಲ್ಲಿಗೂ ಬಂದ್ರು ಮಚ್ಚ ನಂಗೊಂದು ಪಫ್ ಅಂತ 3 ಇಂಚಿರೋ ಬೀಡಿನ 30 ಜನ ಶೇರ್ ಮಾಡ್ಕೊಂಡು ಸೇರಿದ್ರು ಸರ್. ಈ ನನ್ನ ಮಕ್ಕಳು ಹಾವಳಿ ತಡೆಯಕ್ಕಾಗದೆ ನಾನು ಎಣ್ಣೆಯು ಬೇಡ ಬೀಡಿಯು ಬೇಡ ಸೈಡ್ ಸೆ ಸಾಕಿನಗೆ, ಬ್ರಾಂದಿಯು ಬೇಡ ವಿಸ್ಕಿಯು ಬೇಡ 6 ಗಂಟೆಗೆ ಸೇರ್ಕು ಮನೆಗೆ ಅಂತ 5:15 ಮನೆಗೆ ಹೋಗ್ತಿದ್ರೆ ಮಚ್ಚ ಒಂದೇ ಒಂದು ಅಪ್ಪಟ್ಲ ಹಾಕೋ ಟೆನ್ಷನ್ ಎಲ್ಲ ಟುಯ್ ಅಂತ ಹಿಡಿದೋಗುತ್ತೆ ಅಂತಾರಲ್ಲ ಸರ್. ಏನ್ ತಗೊಂಡ್ ಹೊಡಿಬೇಕು ಕೇಳ್ರಿ. ನಿನ್ ಹಿಂದೆ ಇಷ್ಟು ದೊಡ್ಡ ಬ್ಯಾಕ್ ಸ್ಟೋರಿ ಇದೆ ನನಗೆ ಗೊತ್ತಿರ್ಲಿಲ್ಲಪ್ಪ, ಗೊತ್ತಿರ್ಲಿಲ್ಲ. ಕ್ಷಮಿಸ್ಬಿಡು.